ಸಾಲುಮರದ ತಿಮ್ಮಕ್ಕನವರ ಆರಂಭಿಕ ಜೀವನ. ತಿಮ್ಮಕ್ಕನವರು 1909ರಲ್ಲಿ ತುಮಕೂರಿನ ಗುಬ್ಬಿಯಲ್ಲಿ ಜನಿಸಿದ್ರು. ತಂದೆ ಚಿಕ್ಕರಂಗಯ್ಯ, ತಾಯಿ ವಿಜಯಮ್ಮ. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು. ಆ ನೋಟದಲ್ಲಿ ಹಿತವೇನು, ಮರೆಯದಾಗ ನೋವೇನು. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ನಿನ್ನ ಕಂಡಾಗ ಸಂತೋಷವೇನು. ತುಂಬಾ ಬಡ ಕುಟುಂಬ ಇವರದ್ದಾಗಿತ್ತು. ಹೀಗಾಗಿ ಓದುವ ಆಸೆ ಇದ್ದರೂ ಕೂಡ ತಿಮ್ಮಕ್ಕ ಸ್ಕೂಲ್ ಮೆಟ್ಟಲು ಹತ್ತಲು ಸಾಧ್ಯವಾಗಲಿಲ್ಲ. ಮದುವೆಯಾಗಿ ಉಲಿಕಲ್ಗೆ ಎಂಟ್ರಿ. ಅದಾದ ನಂತರ 25 ವರ್ಷಗಳ ಕಾಲ ಕಾದರೂ ಕೂಡ ಕೊನೆಗೂ ಇವರಿಗೆ ಮಕ್ಕಳಾಗಲಿಲ್ಲ. ತಿಮ್ಮಕ್ಕ, ನಿನಗೆ ಮಕ್ಕಳಾಗುವ ಯೋಗವಿಲ್ಲ. ಸರಿ ಶಾಸ್ತ್ರಿಗಳೇ, ನನಗೆ ಮಕ್ಕಳಾಗದಿದ್ದರೆ ಏನಂತೆ? ಈ ನೋವನ್ನು ಮರೆಯಲು ನಾನು ಮರಗಳನ್ನು ಬೆಳೆಸುತ್ತೇನೆ. ಇನ್ನು ಮುಂದೆ ಮರಗಳೇ ನನ್ನ ಮಕ್ಕಳು. ಮರಗಳಿಗೆಲ್ಲ ನಾನು ತಾಯಿ ಆಗುತ್ತೇನೆ. ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ. ಉಸಿರನು ಕಾಯಲು ಹಸಿರನು ನೀಡಿದ, ಇರುಳನು ನೀಗಲು ಹಗಲನು ನೀಡಿದ. ಶರಣು ಎನಲು ಇವನು ಒಲಿದು ಬರುವ, ಎದುರು ನಿಲ್ಲಲು ಇವನು ಮುನಿದೆ ಬಿಡುವ. ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ. 2019ರಲ್ಲಿ ಬಾಗೇಪಲ್ಲಿ ಮತ್ತು ಹಲಗೂರು ರಸ್ತೆ ಅಗಲೀಕರಣಕ್ಕಾಗಿ ಸಾಲುಮರದ ತಿಮ್ಮಕ್ಕ ನೆಟ್ಟ 385 ಮರಗಳನ್ನ ಕಡಿಯಬೇಕಾಗಿತ್ತು. ಸಾಲು ಮರಗಳು ಇಂದು ತಾಯಿಯನ್ನು ಕಳೆದುಕೊಂಡು ಅನಾಥವಾಗಿ ಹೋಗಿವೆ ಭೂಮಿ ತಾಯಿಯ ಮಡಿಲು. ಕಳೆದುಕೊಂಡು ಕಣ್ಣೀರು ಇಡುತ್ತಿದೆ. ಪಂಚಭೂತಗಳು ತಲೆಬಾಗಿ ಸಂತಾಪ ಸೂಚಿಸಿವೆ. ಮುಕ್ಕೋಟಿ ದೇವರುಗಳು ಕೈ ಮುಗಿದು ನಿಂತಿರೆ. ಜಗಕ್ಕೆ ಸೂತಕ ನೀನಿರದ ಜಾತಕ, ಮನುಕುಲದ ಪ್ರೇರಕ ನೀ ಹಸಿರ ಜಾತಕ. ಆದರೆ ಸರ್ಕಾರದ ನಿರ್ಧಾರಕ್ಕೆ ತಿಮ್ಮಕ್ಕ ವಿರೋಧವನ್ನ ವ್ಯಕ್ತಪಡಿಸುತ್ತಿದ್ದರಿಂದ ಎಚ್ ಡಿ ಕುಮಾರಸ್ವಾಮಿ ನೇತೃತ್ವದ ಸರ್ಕಾರ ರಸ್ತೆಗೆ ಬೇರೆ ಮಾರ್ಗ ಹುಡುಕಲು ನಿರ್ಧರಿಸಿತು. ತಾಯಿಯ ಅಪ್ಪುಗೆ ಬೆಳೆದ ಮರವಾಗಿ ನಿಂತಲ್ಲೇ ತಲೆಬಾಗಿ ಈ ಭೂಮಿ ನೀಟಿ ಸ್ವರ್ಗವನ್ನೇ ಮತ್ತೆ ಚಿಗುರಿಸಿದೆ. ಹಕ್ಕಿಗೆ ಮಾನಾಗಿ ಹಾರಲು ಬಲವಾಗಿ ಮಡಿಲಲ್ಲೇ ಆಗಸ ತೋರಿದು ನಿನ್ನ ಮಮತೆಯ ಬಲವಾಗಿ.
ಸಾಲುಮರದ ತಿಮ್ಮಕ್ಕ. ಪರಿಸರ ಸಂರಕ್ಷಣೆಯಲ್ಲಿ ಮಹತ್ತರ ಕಾರ್ಯ ಮಾಡಿದವರು. ಮುಂದಿನ ಪೀಳಿಗೆಯ ಹಿತದೃಷ್ಟಿಯನ್ನು ಮನಗಂಡು ಮರಗಳಿಗೆ ನೀರುಣಿಸಿ ಬೆಳೆಸಿದವರು. ಪದ್ಮಶ್ರೀ ಪಡೆದು ರಾಷ್ಟ್ರಪತಿಗಳಿಗೆ ಆಶೀರ್ವಾದ ನೀಡಿ ಬಂದಿದ್ದ ಮುಗ್ಧ ಮನಸ್ಸಿನ ಮಹಾಮಾತೆ ಸಾಲುಮರದ ತಿಮ್ಮಕ್ಕ. ತಮ್ಮ ಜೀವಿತಾವಧಿಯಲ್ಲಿ 8,000ಕ್ಕೂ ಹೆಚ್ಚು ಮರಗಳನ್ನು ಬೆಳೆಸಿ ಪರಿಸರ ಸಂರಕ್ಷಣೆಗೆ ತಮ್ಮ ಜೀವನವನ್ನೇ ಮುಡಿಪಿಟ್ಟಿದ್ದ ವೃಕ್ಷಮಾತೆ ನಮ್ಮನ್ನಗಲಿದ್ದಾರೆ. ಅವರ ಬದುಕೆ ನಮಗಾದರ್ಶ. ಮರಗಳ ಮಹಾತಾಯಿ ಶತಾಯುಷಿ ಸಾಲುಮರದ ತಿಮ್ಮಕ್ಕನಿಗೆ ಸಾವಿರ ನಮನ. ಪರಪಂಚ ನೀನೇ ನನ್ನ ಪರಪಂಚ ನೀನೇ, ಪರಪಂಚ ನೀನೇ ನನ್ನ ಪರಪಂಚ ನೀನೇ, ನೀನೇ ಎಲ್ಲ ಬೇರೇನಿಲ್ಲ. ಪರಪಂಚ ನೀನೇ ನನ್ನ ಪರಪಂಚ ನೀನೇ.